ಸಿದ್ದರಾಮಯ್ಯ ವಿರುದ್ಧ ಚೆಸ್ ಗೇಮ್ ಶುರು ಆಗಿದೆ. ಚೆಸ್ ಗೇಮ್ ಅಂತ ಹೇಳಿದ ತಕ್ಷಣ ಯಾರು ನೆನಪಾಗ್ತಾರೆ? ಬಹಳಷ್ಟು ಜನ ನೆನಪಾಗ್ತಾರೆ. ಇಲ್ಲಿ ಗ್ರ್ಯಾಂಡ್ ಮಾಸ್ಟರ್ ಆನಂದ್ ರೀತಿಯಲ್ಲಿ ಪೋಸ್ ಕೊಡ್ತಾ ಇರುವಂಥ ಡಿ ಕೆ ಶಿವಕುಮಾರ್ ಯಾವ ರೀತಿ ಯಾರಿಗೆ ಮೇಟ್ ಇಡ್ತಾರೆ, ಚೆಸ್ ಮೇಟ್ ಚೆಕ್ ಮೇಟ್ ಮಾಡ್ತಾರೆ ಅನ್ನೋದು ನೋಡೋಣ. ಖರ್ಗೆ ಸಿ ಎಂ ಆಗಬೇಕು ಅಂತ ಕೆ ಪಿ ಸಿ ಸಿ ಅಧ್ಯಕ್ಷರು ಹೇಳ್ತಾ ಇದ್ದಾರೆ. ಸಿ ಎಂ ರೇಸ್ನಲ್ಲಿ ಖರ್ಗೆ ಹೆಸರು ಯಾಕೆ ಪ್ರಸ್ತಾಪ ಮಾಡ್ತಾ ಇದ್ದಾರೆ, ನಾನಾ ರೀತಿಯಾದಂಥ ಕಾರಣಗಳು ಖಂಡಿತವಾಗ್ಲೂ ಇದ್ದೇ ಇರುತ್ತವೆ. ಸಿದ್ದರಾಮಯ್ಯ ಅವರ ಸಿ ಎಂ ಕನಸಿಗೆ ತಣ್ಣೀರು ಎರಚೋ ಕೆಲಸ ಮಾಡ್ತಾ ಇದ್ದಾರಾ? ಟ್ರಬಲ್ ಶೂಟರ್ ಬೇರೆಯವರಿಗೆ ಟ್ರಬಲ್ ಕ್ರಿಯೇಟ್ ಮಾಡ್ತಾ ಇದ್ದಾರಾ? ದಲಿತ ಸಿ ಎಂ ವಿರೋಧಿ ಅಲ್ಲ ಎಂಬ ಸಂದೇಶ ಕೊಟ್ರ ಡಿ ಕೆ ಶಿವಕುಮಾರ್, ಆ ಮೂಲಕ ದಲಿತ ನಾಯಕರನ್ನ ಸೆಳೆಯೋಕೆ ಡಿ ಕೆ ಶಿವಕುಮಾರ್ ಪ್ಲಾನ್ ಮಾಡ್ತಾ ಇದ್ದಾರಾ? ನನ್ನ ಪರವಾಗಿ ನಿಲ್ರಿ ನೀವು ಅಂತ ಹೇಳ್ತಾ ಇದ್ದಾರಾ? ಇಂಡೈರೆಕ್ಟ್ ಆಗಿ ಸಿ ಎಂ ಆಗಲು ಖರ್ಗೆ ಕೂಡ ಬೆಂಬಲಿಸ್ತಾರೆ ಅನ್ನೋ ಲೆಕ್ಕಾಚಾರ ಇದರಲ್ಲಿ ಅಡಗಿರಬಹುದು. ಅಡಗಿದೆ ಕೂಡ ಅಹಿಂದ ಜಪ ಮಾಡೋ ಸಿದ್ದು ಮತ್ತು ಟೀಮ್ಗೆ ಪರೋಕ್ಷ ಎಚ್ಚರಿಕೆಯನ್ನು ಕೊಟ್ಟಂತೆ ಕಾಣ್ತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ಸಿದ್ದರಾಮಯ್ಯ ಸಿ ಎಂ ಅಭಿಯಾನ ಹಿನ್ನೆಲೆಯಲ್ಲಿ ಈ ಒಂದು ಸುದ್ದಿ ಬಹಳ ಸಂಚಲನಕ್ಕೆ ಕಾರಣ ಆಗಿದೆ. ಕೇರಳಿ ಕೆಂಡವಾಗಿದ್ದ ಕೆ ಪಿ ಸಿ ಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಈ ಎಲ್ಲ ನಡೆಯನ್ನು ಪ್ರದರ್ಶಿಸ್ತಾ ಇದ್ದಾರೆ. ಸಿದ್ದು ಮತ್ತು ಬೆಂಬಲಿಗರ ಧ್ವನಿ ಅಡಗಿಸಲು ಖರ್ಗೆ ಹೆಸರು ಪ್ರಸ್ತಾಪ ಮಾಡಿದ್ರ? ದಲಿತ ಸಿ ಎಂ ವಿರೋಧಿ ನಾನಲ್ಲ ಅನ್ನೋದನ್ನ ಪೋರ್ಟ್ರೇ ಮಾಡೋಕೆ ಮುಂದಾಗ್ತಾ ಇದ್ದಾರಾ? ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತಷ್ಟು ಲೇಟೆಸ್ಟ್ ಅಪ್ಡೇಟ್ಸ್ ಅಂಡ್ ಕ್ಲಾರಿಟಿ ನೀಡ್ತಾರೆ ನನ್ನ ಸಹೋದ್ಯೋಗಿ ನಮ್ಮ ಪೊಲಿಟಿಕಲ್ ಬ್ಯೂರೋ ಕರೆಸ್ಪಾಂಡೆಂಟ್ ರೂಪೇಶ್ ಬೈಂದೂರು. ರೆಡಿ ಆಗಿದ್ದಾರೆ ಪವರ್ ವಾರ್ನಲ್ಲಿ ಸೇನಾನಿ ರೀತಿಯಲ್ಲಿ ವರದಿಯನ್ನು ಕೊಡೋಕೆ. ಓಕೆ ರೂಪೇಶ್, ಇದು ನಿನ್ನೆ ಮೊನ್ನೆ ವಿಚಾರ ಅಲ್ಲ. ಇವರು ಚೆಕ್ ಮೇಟ್ ಇಡೋದು, ಇಲ್ಲಿ ಕ್ಯಾಸ್ಲಿಂಗ್ ಮಾಡೋದು, ಸ್ಯಾಕ್ರಿಫೈಸ್ ಮಾಡೋದು, ಏನೇನೆಲ್ಲ ಮೂಮೆಂಟ್ಸ್ ಇದ್ದಾವೆ, ಇದು ಫುಟ್ಬಾಲ್ ಗೇಮ್ ಅಲ್ಲ, ಚೆಸ್ ಗೇಮ್ ಅಂತ ಹೇಳೋದು. ಡಿ ಕೆ ಶಿವಕುಮಾರ್ ಅಂದರೆ ಈ ರೀತಿಯಾದಂಥ ಪದಪ್ರಯೋಗಗಳನ್ನು ಅವ್ರದೇ ಆದಂಥ ಬಾಡಿ ಲ್ಯಾಂಗ್ವೇಜಲ್ಲಿ ಹೇಳ್ತಾ ಇರ್ತಾರೆ. ಈಗ ಖರ್ಗೆ ಅವರ ನಿಲುವೇನಾಗ್ಬೋದು? ದಲಿತ ನಾಯಕರು ಈ ಹೇಳಿಕೆಯಿಂದ ಆಹಾ ಸಂತುಷ್ಟಗೊಂಡು ಬಿಡ್ತಾರೆ ಅಂತನಾ, ಅಥವಾ ಇದಕ್ಕೆ ವಿರೋಧಿಯಾಗಿ ಸಿದ್ದರಾಮಯ್ಯ ಮತ್ತು ಬೆಂಬಲಿಗರು ಅಯ್ಯೋ ಬಿಡ್ರಿ ಇದನ್ನೆಲ್ಲ ನಾವು ನೋಡಿದ್ದೀವಿ ಅಂತ ಅಂತಾರೋ, ಅಥವಾ ಹೆದರ್ಕೊಂಡು ಬಿಡ್ತಾರಾ? ಏನು ಸಂದೇಶ ರವಾನೆ ಆಗ್ತಾ ಇದೆ ಡಿ ಕೆ ಶಿವಕುಮಾರ್ ಅವರ ಈ ಹೇಳಿಕೆಯಿಂದ ದಲಿತ ಕಾರ್ಡ್ ಪ್ಲೇ ಮಾಡೋದ್ರ ಮೂಲಕ? ಎಸ್, ಕುಡಿ ಗೋ ಹೆಡ್ ಪ್ಲೀಸ್. ಮತ್ತೆ ಡಿ ಕೆ ಶಿವಕುಮಾರ್ ನಡಿನ ಸಿ ಎಂ ವಾರ್ ಇಂದು ನಿನ್ನೆದಲ್ಲ, ಸಾಕಷ್ಟು ದಿನಗಳಿಂದ ನಡ್ಕೊಂಡು ಬರ್ತಾ ಇದೆ. ಹಿಂದೆ ಒಕ್ಕಲಿಗರ ಏರಿಯಾಗಳಿಗೆ ಹೋದಾಗ ಒಕ್ಕಲಿಗ ಸಿ ಎಂ ಕಾರ್ಡ್ ಅನ್ನ ಇಲ್ಲಿ ಡಿ ಕೆ ಶಿವಕುಮಾರ್ ಅವರು ಪ್ಲೇ ಮಾಡಿದ್ರು. ಅದೇ ರೀತಿಯಾಗಿ ಅಹಿಂದ ಏರಿಯಾಗಳಿರ್ಬೋದು, ಅಲ್ಪಸಂಖ್ಯಾತ ಸಮಾವೇಶಗಳಿರ್ಬೋದು, ಅಲ್ಲಿ ಸಿದ್ದರಾಮಯ್ಯ ಬೆಂಬಲಿಗರು ಎಲ್ಲರೂ ಕೂಡ ಸಿದ್ದರಾಮಯ್ಯ ಸಿ ಎಂ ಅಂತ ಹೇಳೋದು ಇದೇ ಮೊದಲಲ್ಲ, ಸಾಕಷ್ಟು ಬಾರಿ ಹೇಳ್ತಿದ್ದಾರೆ. ಆದರೆ ಫೇಸ್ಬುಕ್ನಲ್ಲೂ ಕೂಡ ದೊಡ್ಡ ಪ್ರಮಾಣದಲ್ಲಿ ಸಿ ಎಂ ಅಭಿಯಾನ, ಯಾಕಂದ್ರೆ ಸಿದ್ದರಾಮಯ್ಯ ಅವರೇ ಸಿ ಎಂ ಅಭಿಯಾನ ಆಗ್ತಾ ಇದೆ. ಡಿ ಕೆ ಶಿವಕುಮಾರ್ ವಾದ ಅಂತ ಹೇಳಿದ್ರೆ ಮೊದಲು ಸಿ ಎಂ ಆಗೋದಲ್ಲಪ್ಪ, ಮೊದಲು ಅಧಿಕಾರಕ್ಕೆ ತರೋದು, ಯಾಕಂದ್ರೆ ಕಾಂಗ್ರೆಸ್ ಪಕ್ಷ ಏನು ನಿಚ್ಚಳ ಬಹುಮತ ಬರುತ್ತೆ ಅನ್ನೋ ಯಾವುದೇ ರೀತಿಯಾಗಿರ್ತಕ್ಕಂಥ ಸರ್ವೆಗಳಿಲ್ಲ. ಒಟ್ಟಾರಾಗಿ 100 ರಿಂದ 105 ಅಥವಾ 80-90 ಆ ಹಂತಕ್ಕೆ ಕೆಲವೊಂದಿಷ್ಟು ಸರ್ವೆಗಳು ಹೇಳ್ತಾ ಇದೆ. ಹೀಗಾಗಿ ಮೊದಲು ಅಲ್ಲೆಲ್ಲ ಟೈಮ್ ವೇಸ್ಟ್ ಮಾಡೋದಕ್ಕಿಂತ ಹೆಚ್ಚು ಪಕ್ಷ ಗೆಲ್ಲುವತ್ತ ಹೆಚ್ಚು ಎಫರ್ಟ್ ಅನ್ನು ಹಾಕಬೇಕು ಅನ್ನೋ ವಾದವನ್ನು ಮೊದಲು ವಾದವನ್ನು ಮಾಡ್ತಾರೆ. ಅದಾದ ನಂತರವಾಗಿ ಇಲ್ಲಿ ಯಾಕಂದ್ರೆ ನಮಗೆ ಅಹಿಂದ ಮತಗಳು ಅತಿ ಹೆಚ್ಚು ಪ್ರಮಾಣದಲ್ಲಿ ಕಾಂಗ್ರೆಸ್ ಅನ್ನು ಹೆಚ್ಚಿಕೊಂಡಿದೆ, ಅದನ್ನು ಮುಂದುವರಿಸಿಕೊಂಡು ಹೋಗಬೇಕು. ಅದರ ಜೊತೆ ದಲಿತ ಮತಗಳು ಕೂಡ ಅತಿ ಹೆಚ್ಚು ಪ್ರಮಾಣದಲ್ಲಿ ಕಾಂಗ್ರೆಸ್ ಅನ್ನು ಬೆಂಬಲಿಸಬೇಕಾಗುತ್ತೆ. ಹೀಗಾಗಿ ಖರ್ಗೆ ಸಿ ಎಂ ಅಸ್ತ್ರವನ್ನು ಡಿ ಕೆ ಶಿವಕುಮಾರ್ ಅವರು ಪ್ರಸ್ತಾಪನೆ ಮಾಡಿ ಅಲ್ಲಿ ಹೈಕಮಾಂಡ್ಗೆ ಜಸ್ಟಿಫಿಕೇಶನ್ ಅನ್ನು ಕೊಡ್ತಿದ್ದಾರೆ. ಯಾಕಂದ್ರೆ ಸಿದ್ದರಾಮಯ್ಯ ಅವರೇ ಸಿ ಎಂ ಅಂತೇಳಿ ಸಾಮಾನ್ಯರು ಕೂಡ, ಯಾಕಂದ್ರೆ ಒಂದು ನೋಡಿದಾಗ ಒಂದಿಷ್ಟು 60-70 ಜನ ಸಿದ್ದರಾಮಯ್ಯ ಬೆಂಬಲಿಗರು ಹೆಚ್ಚು ಜನ ಶಾಸಕರಾಗ್ತಾರೆ ಅನ್ನೋದು ಸಹಜ, ಅವರೇ ಸಿ ಎಂ ಆಗ್ತಾರೆ ಅನ್ನೋದು ಒಂದಿಷ್ಟು ಲೋಕರೂಢಿ, ಸಾಕಷ್ಟು ಜನ ಚರ್ಚೆ ಮಾಡ್ತಿದ್ದಾರೆ. ಅದರ ನಡುವೆ ದಲಿತ ಸಿ ಎಂ ಅಸ್ತ್ರವನ್ನು ತರೋದ್ರ ಮೂಲಕವಾಗಿ ಒಂದು ಹೈಕಮಾಂಡ್ ಹೋಲಿಕೆ ಮಾಡೋದು, ಅದಾದ ನಂತರವಾಗಿ ಇಲ್ಲಿ ಡಿ ಕೆ ಶಿವಕುಮಾರ್ ಅವರು ಯಾರು ಕೂಡ ಸಿ ಎಂ ಆಗ್ಬೋದು ಅನ್ನೋ ಅಸ್ತ್ರವನ್ನು ಪ್ರಯೋಗಿಸಲಿಕ್ಕೆ ಮುಂದಾಗಿದ್ದು ಇದು ಸಿದ್ದರಾಮಯ್ಯನವರಿಗೆ ಒಂದಿಷ್ಟು ಹಿನ್ನಡೆ ಅಂತೇಳಿ ನಾವು ವಿಶ್ಲೇಷಿಸಬಹುದು. ರಾಘವ್, ಗಾಟ್ ಇಟ್, ಥ್ಯಾಂಕ್ ಯು.